ಜೈ ಶ್ರೀರಾಮ್ ಎಲ್ಲರಿಗೂ. ಆಫ್ಟರ್ 2 hours ಆಫ್ ಈವ್ನಿಂಗ್ ಲೆಕ್ಚರ್ ಹೊರಗೆ ಬಂದರೆ ಫುಲ್ ಮಳೆ. ಐ ಮೀನ್ ಯಾರು ಈ ಮಳೆಯಲ್ಲಿ ಸಾಯಂಕಾಲದ ಹೊತ್ತು ಕ್ಲಾಸ್ ಅಟೆಂಡ್ ಮಾಡ್ಬೇಕಂತಾರೆ. ಇಲ್ಲಿ ಬಂದಮೇಲೆ ನಾನು ಮಲ್ಟಿ ಲಿಂಗ್ವಿಸ್ಟಿಕ್ ಆಗಿದ್ದೀನಿ. ಐ ಟಾಕ್ ಟು ಲಾಟ್ ಆಫ್ ಮೈ ಫ್ರೆಂಡ್ಸ್ ಬೇರೆ ಬೇರೆ ಭಾಷೆಯಲ್ಲಿ. ಸೊ ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ನೀವು ಕೇಳಿಸ್ಕೊಬೋದು, ನಾನು ತೆಲುಗು ಮಾತಾಡ್ತಾ ಇದ್ದೀನಿ. ಸೊ ಇಟ್ಸ್ ಲೈಕ್ ದ್ಯಾಟ್. ಅದಾದಮೇಲೆ he invited me to grab a coffee, so we went to his accommodation. ಒಂದು ಒಳ್ಳೆ ಕಾಫಿ ಕುಡ್ಕೊಂಡು ಮತ್ತು ಐ ವಾಸ್ ಕ್ರೇವಿಂಗ್ ಫಾರ್ ಪೇಸ್ಟ್ರಿ, ಸೊ ನಾನು ಓಝಮೆನ್ಗೆ ಹೋಗಿ ಪೇಸ್ಟ್ರಿ ತೊಗೊಂಡು ವಿ ಕೇಮ್ ಬ್ಯಾಕ್ ಹೋಮ್. ಇಲ್ಲಿ ಏನೋ ವರ್ಕ್ ನಡೀತಿತ್ತು. ಇಲ್ಲೆಷ್ಟು ಒಳ್ಳೆ ಜನರು ಅಂದರೆ ಪಬ್ಲಿಕ್ಕಿಗೆ 2-3 ಡೇಸ್ ಮುಂಚೆನೇ ಇಲ್ಲಿ ಈ ಟೈಮ್ಗೆ ವರ್ಕ್ ಆಗುತ್ತೆ ಅಂತ ಹೇಳಿಬಿಟ್ಟಿರ್ತಾರೆ. ಸೊ ಇಟ್ಸ್ ವೆರಿ ಕನ್ವೀನಿಯಂಟ್.